ನನ್ ನವ್ವ ನನ್ನ ಅಕ್ಷರದ ಮೊದಲ ಗುರು ನನ್ ನವ್ವ ನನ್ನ ಅಕ್ಷರದ ಮೊದಲ ಗುರುವಿನ ಸಂಕೇತ ನನ್ ನವ್ವ ಅನಕ್ಷರಸ್ಥೆ ಆದರೂ ಅನುಭವದ ಅಪಾರವಾದ ಬಟ್ಟಲಿನ ಅನುಭವದ ಬೆಳಕು ನನ್ನನ್ನು ಶಾಲೆಗೆ ಸೇರಿಸಿ ಸ್ಲೇಟು ಬಳಪ ಕೈಚೀಲ ಕೊಡಿಸಿ ನನ್ನನ್ನು ಶಾಲೆಗೆ ಸೇರಿಸಿ ಸ್ಲೇಟು ಬಳಪ ಕೈಚೀಲ ಕೊಡಿಸಿ ಮಗ ನೀನು ಓದಬೇಕು ಓದಿ ಮುಂದೆ ಬರಬೇಕು ನೀನು ಶಾಲೆಯನ್ನು ಜೀವದಂತೆ ಪ್ರೀತಿಸು ಅನ್ನುತ್ತಿದ್ದಳು ನಾನು ಮುಗ್ಧ ಮನಸ್ಸಿನ ಕಪ್ಪೆ ಚಿಪ್ಪಿನ ಕಲಾಯಿಗಾರ ನಾನು ಮುಗ್ಧ ಮನಸ್ಸಿನ ಕಪ್ಪೆ ಚಿಪ್ಪಿನ ಕಲಾಯಿಗಾರ ಅಕ್ಷರಗಳೇ ನನ್ನ ದೇಹ ಮನಸ್ಸಿನಲ್ಲಿ ಉಸಿರಾಡುತ್ತಿದ್ದೆವು ನನ್ನ ಬದುಕೆ ಅಕ್ಷರವಾಗಿತ್ತು ಕನ್ನಡದ ಅಕ್ಷರಗಳೇ ನನಗೆ ಹೊಸ ಹುಟ್ಟು ನೀಡಿದವು ಅವ್ವ ನನ್ನ ಓದಿನ ನೋಟವನ್ನು ನೋಡಿ ಸಂಭ್ರಮಿಸುತ್ತಿದ್ದಳು ಅವ್ವ ನನ್ನ ಓದಿನ ನೋಟವನ್ನು ನೀಡಿ ಸಂಭ್ರಮಿಸುತ್ತಿದ್ದಳು ಶಾಲೆಯಲ್ಲಿ ಪಡೆದ ಪಾಠಗಳನ್ನು ಅವ್ವನ ಮುಂದೆ ಹೇಳುತ್ತಿದ್ದೆ ಅವ್ವ ಸದಾ ಪುಸ್ತಕಗಳನ್ನು ಮುಟ್ಟಿ ಸಂತೋಷ ಪಡುತ್ತಿದ್ದಳು ಮನೆಯಲ್ಲಿ ಬದುಕಿನ ಪಾಠ ಮಾಡುತ್ತಿದ್ದಳು ಮನೆಯಲ್ಲಿ ಬದುಕಿನ ಪಾಠ ಮಾಡುತ್ತಿದ್ದಳು ಬದುಕೆಂದರೆ ಹೇಗಿರಬೇಕು ಹೇಗೆ ನಾವು ಬಾಳಬೇಕು ಬದುಕೆಂದರೆ ಇರುವೆಗಳ ಸಾಲು ಅನ್ನುತ್ತಿದ್ದಳು ಬದುಕೆಂದರೆ ಇರುವೆಗಳ ಸಾಲು ಅನ್ನುತ್ತಿದ್ದಳು ಬದುಕೆಂದರೆ ಬಿದಿರು ಮೆಳೆಯ ಜೇನುಗೂಡು ಅನ್ನುತ್ತಿದ್ದಳು ಬದುಕೆಂದರೆ ಬಿದಿರು ಮೆಳೆಯ ಜೇನುಗೂಡು ಅನ್ನುತ್ತಿದ್ದಳು ಅವ್ವ ಅದೆಷ್ಟೊಂದು ಕಲಿಸಿದಳು ಅವ್ವ ಅದೆಷ್ಟೊಂದು ಕಲಿಸಿದಳು ಬಡತನದಲ್ಲಿ ಹಾಸು ಹೊಕ್ಕಾಗಿದ್ದರೂ ಜೀವನೋತ್ಸಾಹ ಹಿಮಾಲಯವಾಗಿತ್ತು ಅವ್ವನ ಬಹುಮುಖ್ಯವಾದ ಅಸ್ಮಿತೆ ಸಮಯ ಪ್ರಜ್ಞೆ ಅವ್ವನ ಬಹುಮುಖ್ಯವಾದ ಅಸ್ಮಿತೆ ಸಮಯ ಪ್ರಜ್ಞೆ ನಾನು ಅವರಿಂದ ಕಲಿತದ್ದು ಅಪಾರ ಓದಿಸುತ್ತ ಓದಿಸುತ್ತ ಕಾಲ ಕಳೆದಳು ನಾನು ಓದಿನ ಹುಳ ಓದುವುದು ಬರುವುದು ಓದುವುದು ಬರೆಯುವುದು ನನ್ನ ಜೀವಜಲವಾಗಿತ್ತು ಓದುವುದು ಬರೆಯುವುದು ನನ್ನ ಜೀವಜಲವಾಗಿತ್ತು ಹೀಗೆ ಓದಿಸುತ್ತ ಇದ್ದಕ್ಕಿದ್ದಂತೆ ಅವ್ವ ಈ ಲೋಕದಿಂದ ನಿರ್ಗಮಿಸಿದಳು ಹೀಗೆ ಓದಿಸುತ್ತ ಇದ್ದಕ್ಕಿದ್ದಂತೆ ಅವ್ವ ಈ ಲೋಕದಿಂದ ನಿರ್ಗಮಿಸಿದಳು ಯಾವ ಸೂಚನೆಯೂ ಕೊಡದೆ ನಾನು ಆ ದಿನ ಮೊದಲ ಸಲ ಸತ್ತು ಹೋದೆ ನಾನು ಆ ದಿನ ಮೊದಲ ಸಲ ಸತ್ತು ಹೋದೆ ಬದುಕು ಸಾಗಿತು ನೂರೆಂಟು ದಾರಿಗಳಲ್ಲಿ ಬದುಕು ಸಾಗಿತು ನೂರೆಂಟು ದಾರಿಗಳಲ್ಲಿ ಅವ್ವ ಸತ್ತು ಹತ್ತು ವರ್ಷಗಳಾದವು ಹತ್ತು ಶತಮಾನಗಳು ಕಳೆದ ಹಾಗೆ ಅವ್ವ ಸತ್ತು ಹತ್ತು ವರ್ಷಗಳಾದವು ಹತ್ತು ಶತಮಾನಗಳು ಕಳೆದ ಹಾಗೆ ಮತ್ತೆ ಮತ್ತೆ ಅವ್ವ ನೆನಪಾಗುತ್ತಾಳೆ ಕಣ್ಣು ತೇವವಾಗಿ ಮೌನಕ್ಕೆ ಜಾರುತ್ತೇನೆ ಮತ್ತೆ ಮತ್ತೆ ಅವ್ವ ನೆನಪಾಗುತ್ತಾಳೆ ಕಣ್ಣು ತೇವವಾಗಿ ಮೌನಕ್ಕೆ ಜಾರುತ್ತೇನೆ.